ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್. ಇವತ್ತು ನಾವು ಚಿಕನ್ ಸುಕ್ಕ ಪಲ್ಯ ಹೇಗೆ ಮಾಡುವುದು ಅಂತ, ರುಚಿಯಾಗಿ ಹೇಗೆ ಮಾಡುವುದು ಮನೆಯಲ್ಲಿ ಅಂತ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನಾನು ಇಲ್ಲಿ ಮೊದಲ ಹಸಿ ಚಿಕನನ್ನು ಚೆನ್ನಾಗಿ ತೊಳೆದು ಅದಕ್ಕೆ ಸ್ವಲ್ಪ ಅರಿಶಿನ, ಉಳ್ಳಾಗಡ್ಡಿ ಮತ್ತು ಅಲ್ಲ ಪೇಸ್ಟ್, ಲಸೂನ್ ಪೇಸ್ಟ್ ಮತ್ತು ಸ್ವಲ್ಪ ಎಣ್ಣೆ ಹಾಕಿ ಕುದಿಸಿಕೊಂಡಿದ್ದೇನೆ. ಮತ್ತು ನಾನು ಇದಕ್ಕೆ ಬೇಕಾದ ಸಾಮಗ್ರಿಗಳು ಸ್ವಲ್ಪ ಕೊತ್ತಂಬರಿ, ಈ ಟೊಮೆಟೊನ ನಾನು ಹುರಿದುಕೊಂಡಿದ್ದೇನೆ, ಉಳ್ಳಾಗಡ್ಡಿನೂ ಕೂಡ ಹುರಿದಿದ್ದೇನೆ, ಸ್ವಲ್ಪ ಒಣ ಕೊಬ್ಬರಿ ತೆಗೆದುಕೊಂಡಿದ್ದೆ. ನಿಮಗೆ ಬೇಕಾದರೆ ಹಸಿ ಕೊಬ್ಬರಿನೂ ತೆಗೆದುಕೊಳ್ಬೋದು. ನಾನು ಒಣ ಕೊಬ್ಬರಿ ತಗೊಂಡು ಅದನ್ನು ಹುರಿದಿದ್ದೇನೆ ಮತ್ತು ಅಲ್ಲ ಮತ್ತು ಲಸೂನನ್ನು ತೆಗೆದುಕೊಂಡಿದ್ದೇನೆ. ಇಲ್ಲಿ ಸ್ವಲ್ಪ ಉಪ್ಪು ಮತ್ತು ಅರಿಶಿನ, ಇದು ಎಲ್ಲ ರೀತಿಯ ಮಸಾಲ ಇದೆ. ಮತ್ತು ಇದು ಲವಂಗ, ದಾಲ್ಚಿನ್ನಿ, ಮೆಣಸು, ಇದು ಮೊಟ್ಟೆ ಜೀರಿಗೆ, ಇದು ಎಳ್ಳು, ಬಿಳಿ ಎಳ್ಳು, ಮತ್ತು ಇದು ಜೀರಿಗೆ ತೆಗೆದುಕೊಂಡಿದ್ದೇನೆ. ಮತ್ತು ಸ್ವಲ್ಪ ಖಾರ ಮತ್ತು ಒಗ್ಗರಣೆಗೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ತೆಗೆದುಕೊಂಡಿದ್ದೇನೆ. ಈಗ ಇದನ್ನೆಲ್ಲ ಈ ಹುರಿದ ಟೊಮೆಟೊ, ಉಳ್ಳಾಗಡ್ಡಿ ಮತ್ತು ಕೊಬ್ಬರಿ ಇದೆಲ್ಲ ಮಿಕ್ಸರ್ನಲ್ಲಿ ಹಾಕೋಣ. ಈಗ ಸ್ವಲ್ಪ ಟೊಮೆಟೊ, ಉಳ್ಳಾಗಡ್ಡಿ ಇವೆಲ್ಲವನ್ನು ಅವನು ಹುರಿದಿದ್ದೇನೆ. ಹುರಿದರೆ ಭಾಳ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಕೊತ್ತಂಬರಿ ಮತ್ತು ಇದು ಹುರಿದ ಒಣ ಕೊಬ್ಬರಿ. ಈ ಒಣ ಕೊಬ್ಬರಿಯನ್ನು ಹುರಿಯುವಾಗ ನೀವು ಎಣ್ಣೆಯನ್ನು ಹಾಕುವ ಅವಶ್ಯಕತೆ ಇರುವುದಿಲ್ಲ, ಯಾಕಂದರೆ ಈ ಒಣ ಕೊಬ್ಬರಿನಲ್ಲಿ ಮೊದಲೇ ಎಣ್ಣೆ ಅಂಶ ಇರುತ್ತೆ. ಹಸಿ ಕೊಬ್ಬರಿ ತೆಗೆದುಕೊಂಡ್ರೆ ನೀವು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಹುರಿಯಿರಿ. ಈ ಥರ ಇದು ಎಲ್ಲ ಜೀರಿಗೆ, ಲವಂಗ ಬಹಳ ಏನೂ ಹಾಕಬೇಡಿ, ಸ್ವಲ್ಪ ಸ್ವಲ್ಪ ಹಾಕಿ. ಇದನ್ನು ಪೇಸ್ಟ್ ಮಾಡೋಣ. ನೋಡಿ, ಈಗ ನಮ್ಮ ಪೇಸ್ಟ್ ತಯಾರಾಗಿದೆ. ಈಗ ಚಿಕನ್ ಸುಕ್ಕ ಪಲ್ಯವನ್ನು ನಾವು ಒಗ್ಗರಣೆ ಹಾಕೋಣ. ನಾನು ಇಲ್ಲಿ ಮೊದಲೇ ಪ್ಯಾನ್ಗೆ ಎಣ್ಣೆಯನ್ನು ಕಾಯಲು ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕೋಣ. ಉಳ್ಳಾಗಡ್ಡಿ, ಟೊಮೆಟೊ, ಸ್ವಲ್ಪ ಇದು ಕೆಂಪಾಗುವವರೆಗೂ ಹುರಿಯಿರಿ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಕೋಣ. ಇದು ಕೆಂಪಾಗುವವರೆಗೂ ಕೈ ಆಡಿಸಿ. ಖಾರ ಹಾಕೋಣ. ನಿಮಗೆ ಎಷ್ಟು ಬೇಕಲ್ಲ ಅಷ್ಟು ಖಾರ ಹಾಕೊಳ್ಳಿ. ಇದಕ್ಕೆ ಈ ಪೇಸ್ಟ್ ರೆಡಿ ಮಾಡಿದ್ದೀವಲ್ಲ ನಾವು, ಅದನ್ನು ಹಾಕೋಣ. ಸ್ವಲ್ಪ ಅಳಿಸಿ. ಈ ಪೇಸ್ಟ್ ಸ್ವಲ್ಪ ಎಣ್ಣೆ ಬಿಡುತ್ತೆ, ಅಲ್ಲಿವರೆಗೂ ಇದನ್ನು ಅಲ್ಲಾಡಿಸೋಣ. ಸ್ವಲ್ಪ ಇದು ಕುದೀಲಿ. ಇದಕ್ಕೆ ಈಗ ನಾವು ಬೇಯಿಸಿಕೊಂಡ ಚಿಕನನ್ನು ಹಾಕೋಣ. ಇದನ್ನು ಚೆನ್ನಾಗಿ ಅಲ್ಲಾಡಿಸಿ. ಇದಕ್ಕೆ ಈ ಒಣ ಮಸಾಲೆ ಇದೆಯಲ್ಲ ಅದನ್ನು ಹಾಕೋಣ. ಎಷ್ಟು ಬೇಕು ಅಷ್ಟು ಹಾಕೋದು, ಯಾಕಂದರೆ ನಾವು ಮೊದಲೇ ಮಿಕ್ಸರ್ ಪೇಸ್ಟ್ ಮಾಡಲು ಹಾಕ್ಕೊಂಡಿರ್ತೇವೆ. ರುಚಿಗೆ ತಕ್ಕ ಉಪ್ಪು ಹಾಕೋಣ. ನೀವು ಈ ಉಪ್ಪನ್ನು ನೋಡಿಕೊಂಡು ಹಾಕಬೇಕು, ಯಾಕಂದರೆ ಈ ಚಿಕನ್ ಬೇಯಿಸಲು ಮೊದಲೇ ಸ್ವಲ್ಪ ಉಪ್ಪು ಹಾಕಿರ್ತೀವಲ್ಲ, ಅದಕ್ಕೆ ಇದನ್ನು ಚೆನ್ನಾಗಿ ಅಲುಗಾಡಿಸಿ ಒಂದು 5 ನಿಮಿಷ ಮುಚ್ಚೋಣ. ನೋಡಿ, ಈಗ 5 ನಿಮಿಷ ಆಗಿದೆ. ನಮ್ಮ ಚಿಕನ್ ಸುಕ್ಕ ಪಲ್ಯ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಗಾರ್ನಿಷ್ ಮಾಡಲು ಕೊತ್ತಂಬರಿ ಹಾಕೋಣ. ನೋಡಿ, ನೀವು ಇದನ್ನು ಅನ್ನದ ಜೊತೆ, ಚಪಾತಿ, ರೊಟ್ಟಿ ಜೊತೆ ತಿನ್ನಬಹುದು. ನೀವು ಮನೆಯಲ್ಲಿ ಹೀಗೆ ಹೊಸ ಟೇಸ್ಟ್ ಮಾಡಿ ನೋಡಿ. ನಿಮಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ.
ಥ್ಯಾಂಕ್ ಯು ಫ್ರೆಂಡ್ಸ್.